ಹಾಯ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಎಲ್ಲರೂ ಹೇಗಿದ್ದೀರಾ? ಐ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಸ್ಟೋವ್ ಮೇಲೆ ಇರುವಂಥ ಬರ್ನರ್ನ ಕ್ಲೀನ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ನಾನು ಚೆನ್ನಾಗಿ ಬಿಸಿನೀರನ್ನ ಕಾಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಅದು ಕುದಿ ಬರಬೇಕು. ಇದು ಇವಾಗ ಚೆನ್ನಾಗಿ ಕುದ್ದಿದೆ. ಸೊ ಇವಾಗ ನಾನು ಇದನ್ನು ಬರ್ನರ್ ಮೇಲೆ ಹಾಕ್ಕೊತೀನಿ. ಒಂದು ಬೌಲ್ ಒಳಗಡೆ ನಾನು ಎಲ್ಲ ಬರ್ನರ್ನಗಳನ್ನೂ ತೆಗೆದು ಹಾಕ್ಕೊಂಡಿದ್ದೀನಿ. ಇವಾಗ ಆ ಬರ್ನರ್ ಮೇಲೆ ಚೆನ್ನಾಗಿ ಕಾದಿರುವಂಥ ಬಿಸಿನೀರನ್ನ ಹಾಕೋತಾ ಇದ್ದೀನಿ. ಸೊ ನಾವು ಅದು ಫುಲ್ಲು ಮುಳುಗೋವರೆಗೂ ಹಾಕೋಬೇಕು. ಇದಕ್ಕೆ ಇವಾಗ ನಾನು ಒಂದು ದಪ್ಪ ಸೈಜಿಂದು ಒಂದು ನಿಂಬೆಹಣ್ಣನ್ನು ಹಿಂಡ್ಕೋತಾ ಇದ್ದೀನಿ. ಇದು ಒಂದು ಒಂದು ನಿಂಬೆಹಣ್ಣಾದರೂ ಸರಿ ಅಥವಾ ಎರಡು ನಿಂಬೆಹಣ್ಣಾದರೂ ಸರಿ ನೀವು ಹಿಂಡ್ಕೊಳ್ಳಿ. ಅಂದರೆ ನಿಮ್ಮ ಬರ್ನರ್ ಎಷ್ಟು ಗಲೀಜಾಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನನ್ನ ಬರ್ನರ್ ಕೂಡ ಸ್ವಲ್ಪ ಗಲೀಜಾಗಿದೆ, ಬಟ್ ಇನ್ನೂ ಕೆಲವೊಂದು ಬರ್ನರ್ಗಳು ತುಂಬ ಗಲೀಜಾಗಿರುತ್ತೆ. ಸೊ ಅಂಥವರು ಸ್ವಲ್ಪ ಇನ್ನೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡ್ರೆ ಒಳ್ಳೆಯದು. ಸೊ ನಾನು ಇಲ್ಲಿ ಸದ್ಯಕ್ಕೆ ಒಂದು ನಿಂಬೆಹಣ್ಣ ಮಾತ್ರ ಹಾಕೋತಾ ಇದ್ದೀನಿ. ನಿಮಗೆ ಬೇಕಂದರೆ ಎರಡು ನಿಂಬೆಹಣ್ಣು ಹಾಕೋಬೋದು. ಸೊ ಈಗ ಒಂದು ನಿಂಬೆಹಣ್ಣು ಪೂರ್ತಿ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಇನ್ನೂ ತೊಗೊಳ್ತಾ ಇದ್ದೀನಿ, ನೀವು ಎರಡಾದರೂ ತೊಗೋಬೋದು. ಸೊ ನಾನು ಇಲ್ಲಿ ಸರಿ ಒಂದು ತೊಗೊಂಡಿದ್ದೀನಿ, ಒಂದು ಇನ್ನೂನ ಹಾಕೊಂಡ್ಬಿಡೋಣ. ಸೊ ಸ್ವಲ್ಪನೇ ಹಾಕ್ಕೊಳ್ಳಿ, ಸ್ಟಾರ್ಟಿಂಗಲ್ಲಿ ನೋಡಿ ಈ ರೀತಿ ಉಪ್ಪಿಡುತ್ತೆ. ಸೊ ಹಂಗಾಗಿ ಸ್ವಲ್ಪನೇ ಹಾಕ್ಕೊಳ್ಳಿ. ಇದಕ್ಕೆ ಇವಾಗ ನಾನು ಎರಡು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾನ ಹಾಕೋತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ಗಿಂತನೂ ಜಾಸ್ತಿ ಹಾಕೋಬೋದು, ಅಂದರೆ ನಿಮ್ಮ ಬರ್ನರ್ ಎಷ್ಟು ಗಲೀಜಾಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಅಂತ ಅವಾಗೆ ಹೇಳಿದೆ. ಸೊ ಹಾಗೆಯೇ ಇವಾಗ ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಸೋಡಾನ ಹಾಕೋತಾ ಇದ್ದೀನಿ. ಸೋಡಾ ಹಾಕಿದ್ಮೇಲೆ ನೋಡ್ಬೋದು ಎಷ್ಟು ನೀಟಾಗಿ ಬಿಟ್ಕೊತಾ ಇದೆ ಅಂತ. ನಿಮಗೆ ಫ್ಲಾಶ್ ಲೈಟ್ ಕೂಡ ನಾನು ಆನ್ ಮಾಡಿಬಿಟ್ಟು ತೋರಿಸ್ತೀನಿ, ನೋಡಿ ಹೇಗೆ ಕಾಣಿಸ್ತಿದೆ ನೋಡಿ. ಸೊ ಫಸ್ಟಿಗೆ ಹೇಗಿತ್ತು, ಇವಾಗ ನಾನು ಸೋಡಾ ಮತ್ತು ನಿಂಬೆಹಣ್ಣು ಇನ್ನು ಹಾಕಿದ್ಮೇಲೆ ಬಿಸಿನೀರು ಹಾಕಿದ್ಮೇಲೆ ಹೇಗೆ ಕಾಣಿಸ್ತಿದೆ ಅಂತ. ಸೊ ಇವಾಗ ನಾನು ಅದಕ್ಕೆ ರಾಯಲ್ ಕಂಪ್ನಿಯವ್ರದ್ದು ವಿನೆಗರ್, ನಾನ್ ಫ್ರೂಟ್ ವಿನೆಗರ್ದು ವಿನೆಗರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ಫುಲ್ಲು ತುಂಬ ಗಲೀಜಾಗಿದೆ ನಿಮ್ಮ ಬರ್ನರು, ಒಂದು ಬಾಟ್ಲ್ ಫುಲ್ ಬೇಕು. ಸೊ ನಾನಿಲ್ಲಿ ನಂದು ಬರ್ನರ್ ಸ್ವಲ್ಪ ಗಲೀಜು ಜಾಸ್ತಿನೇ ಆಗಿದೆ, ಅಂದರೆ ಅಷ್ಟೊಂದು ಗಲೀಜಾಗಿಲ್ಲ, ನೋಡ್ತಿರ್ಬೋದು ಬಿಡುತ್ತೆ. ನನಗಿದ್ರಲ್ಲಿ ಒಂದು ಅರ್ಧ ಬಾಟ್ಲಷ್ಟು ಸಾಕು. ನಾನು ಇವಾಗ ಫುಲ್ಲು ನೀರು ಅದು ಮುಳುಗೋಷ್ಟು ಹಾಕ್ಕೊಂಡಿದ್ನಲ್ವಾ, ಸೊ ಆ ನೀರನ್ನು ಎತ್ಕೊಂಡು ಅರ್ಧದಷ್ಟು ತೆಗೆದುಬಿಟ್ಟು ಮತ್ತೆ ವಿನೆಗರ್ನ ಹಾಕೋತಾ ಇದ್ದೀನಿ ನಾನು. ಬಟ್ ನಿಮ್ಗೆ ಅಲ್ಲಿ ತೋರಿಸುವಾಗ ನಾನು ಅರ್ಧ ಎತ್ಕೊಂಡಿದ್ದು ನಾನು ತೋರಿಸಿಲ್ಲ ಅಷ್ಟೇ. ಬಟ್ ನೀವು ಮಾಡುವಾಗ ಹಾಗೆ ಮಾಡಿ, ಏಕೆಂದರೆ ಫಸ್ಟು ಅದು ಬಿಸಿನೀರಲ್ಲಿ ಚೆನ್ನಾಗಿ ಬಿಡಬೇಕು, ಒಂದು 10 ನಿಮಿಷ ಬಿಟ್ಬಿಡಬೇಕು. ಆಮೇಲೆ ನಂತರ ಒಂದು ಅದು ಮುಳುಗಿರೋದನ್ನು ಏನು ನಾವು ಅರ್ಧ ಇದೆಯೋ ಅರ್ಧ ಬೌಲ್ನಷ್ಟು ನೀರನ್ನ ತಗೊಂಡು ಇನ್ನು ಅರ್ಧ ವಿನೆಗರ್ನ ಹಾಕ್ಕೊಂಡು ನೆನೆಸೋಕ್ಕಿಡಬೇಕು. ಸೊ ಇದು ಒಂದು ರಾತ್ರಿ ಪೂರ್ತಿ ನೆನೆಯಕ್ಕೆ ಬಿಟ್ಬಿಡಬೇಕು. ಇದು ಅವಾಗೆ ನೆನೆಸಿ ಅವಾಗೆ ಉಜ್ಜುತ್ತೀನಿ ಅಂದರೆ ಬಿಡೋಲ್ಲ. ಸೊ ಅದು ಒಂದು ದಿನ ಪೂರ್ತಿ ಒಂದು ಓವರ್ ನೈಟ್ ಬಿಟ್ಬಿಡಿ ನೀವು, ನೆಕ್ಸ್ಟ್ ಡೇಗೆ ನೀವು ಅದನ್ನು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಬೋದು. ಸೊ ಇವಾಗ ಇದು ಒಂದು ನೈಟ್ ಫುಲ್ಲು ನೆನ್ಕೊಳ್ಳಿ, ಅಲ್ಲಿವರೆಗೂ ಬಿಟ್ಬಿಡೋಣ. ಸೊ ನೋಡಿ ಹೇಗೆ ಕಾಣಿಸ್ತಿದೆ ಅಂತ, ತುಂಬ ಗಲೀಜಾಗ್ಬಿಟ್ಟಿದೆ ಬರ್ನರ್ ಅಂತೂ. ಇವಾಗ ನೋಡಿ ಹೇಗಾಗಿದೆ ಅಂತ, ಇದು ಫುಲ್ಲು ಗ್ರೀನಿಶ್ ಆಗಿಬಿಟ್ಟಿದೆ ನೀರೆಲ್ಲ. ಸೊ ಇವಾಗ ಇದು ನೋಡಿ ನನ್ನ ಕೈಯಲ್ಲೇ ಉಜ್ಜಿ ತೋರಿಸ್ತೀನಿ ಹೇಗೆ ಹೋಗ್ತಾ ಇದೆ ಅಂತ ನೋಡಿ. ಫುಲ್ ಕಪ್ಪು ಕಪ್ಪಗೆಲ್ಲ ಇರೋದೆಲ್ಲ ಎದಳ್ತಾ ಇದೆ. ನನ್ನ ಕೈಯಲ್ಲೇ ಹಾಗೇ ಸ್ಕ್ರಬ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಕೈಗೆಲ್ಲ ಹೇಗೆ ಕಪ್ಪು ಅಂಟ್ಕೊತಾ ಇದೆ. ಸೊ ಕೆಳಗಿರೋದು ಅಷ್ಟೇ, ಹಿಂದೆ ಮುಂದೆ ಎಲ್ಲ ಎಷ್ಟು ನೀಟಾಗಿ ಬಿಟ್ಕೊಂಡಿದೆ ಅಂತ. ನಾನು ಇದನ್ನು ನಿಮಗೆ ನಿನ್ನೆ ಹಾಕುವಾಗ ತೋರಿಸಿದ್ದೆ ಹೇಗೆ ಕಾಣಿಸ್ತಿತ್ತು, ಅಷ್ಟು ಕಪ್ಪಾಗಿತ್ತು ಅಂತ. ಸೊ ಇವಾಗ ನೋಡಿ ಎಷ್ಟು ಕಲರಾಗಿ ಬಂದಿದೆ. ಇವಾಗ ಇದನ್ನು ಆರ್ ಪಿಕ್ಕಿಂದ ನಾನು ಸ್ಕ್ರಬ್ ಮಾಡ್ಕೊಬೇಕು. ಸೊ ಅದಕ್ಕೆ ಮುಂಚೆ ಸ್ಟೀಲ್ ಬಟ್ಲಲ್ಲೇ ಉಜ್ಜಿದ್ರೆ ಆರ್ ಪಿಕ್ಕಿಂದು ಫುಲ್ ಕಪ್ಪು ಕಲೆ ಆಗಿಬಿಡುತ್ತೆ. ಅದಕ್ಕೆ ನೀರನ್ನೆಲ್ಲ ಬೇರೆದಕ್ಕೆ ಹಾಕ್ಬಿಟ್ಟು ಬೇರೆ ಬೌಲ್ನ ತೊಗೊಂಡು ಯೂಸ್ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಸೊ ಪ್ಲಾಸ್ಟಿಕ್ ಬೌಲ್ನೇ ನೀವು ಯೂಸ್ ಮಾಡ್ಕೊಳ್ಳಿ. ಆರ್ ಪಿಕ್ ಅನ್ನೋದು ಸ್ಟೀಲ್ ಮೇಲೆ ಬಿದ್ದರೆ ಅದು ಕಪ್ಪಾಗಿಬಿಡುತ್ತೆ. ಸೊ ಹಂಗಾಗಿ ಇವಾಗ ನಾನು ಇದ್ರ ಮೇಲೆ ಹಾಕ್ಕೊತಾ ಇದ್ದೀನಿ.
ಇವಾಗ ಒಂದು ಬ್ರಷ್ನ ತಗೊಂಡು ನಾನು ನಿಮಗೆ ಸ್ಟವ್ ಉಜ್ಜವಾಗ ತಂತಿ ಬ್ರಷ್ನ ತೋರಿಸಿದ್ದೆ ನಾನು, ಬಟ್ ಆ ಬ್ರಷಲ್ಲಿ ಈಗ ಬರ್ನರ್ನ ಉಜ್ಜಕ್ಕೆ ಹೋದರೆ ಅದು ತೂತಿದೆಯಲ್ಲ ಆ ಸಂದಿಲೆಲ್ಲ ಸಿಗಾಕೊಂಡು ತಂತಿದು ಬ್ರಷ್ ಎಲ್ಲ ಕಿತ್ಕೊಂಬಂದ್ಬಿಡುತ್ತೆ. ಸೊ ಹಂಗಾಗಿ ನಾನು ಟೂತ್ ಬ್ರಷ್ನೇ ತೊಗೊಂಡು ಚೆನ್ನಾಗಿ ಇಲ್ಲಿ ಉಜ್ಜುತ್ತಾ ಇದ್ದೀನಿ. ಸೊ ನಿಮಗೆ ತೋರಿಸ್ತಾ ಇದ್ದೀನಿ ನಾನು, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಹೋಗ್ತಾ ಇದೆ ಅಂತ. ಸೊ ಆರ್ಪಿಕ್ನ ತೊಗೊಂಡು ಆರ್ಪಿಕಲ್ಲೇ ಇದನ್ನೆಲ್ಲನೂ ಉಜ್ಕೊಬೇಕು. ಇವಾಗ ಇದನ್ನು ಚೆನ್ನಾಗಿ ಉಜ್ಕೊಂಬಂದ್ಬಿಡ್ತೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಹೊಸ ಬರ್ನರ್ ಥರ ಕಾಣಿಸ್ತಾ ಇದೆ. ಸೊ ನನಗಂತೂ ಸಿಕ್ಕಾಬಟ್ಟೆ ಇಷ್ಟ ಆಯಿತು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಕೊಡೋದನ್ನು ಮರಿಬೇಡಿ. ಥ್ಯಾಂಕ್ ಯು ಸೋ ಮಚ್.